ನಂದು ಯಾರ್ಯಾರ್ದು ಅಂತ ಗೊತ್ತಿಲ್ಲ, ನನ್ನಂತೂ ಮುನಿಷಿ ಆಗಿದೆ ಅಂತ ಗೊತ್ತಾಗಿದೆ. ಈಗ ಮಾನ್ಯ ಪರಮೇಶ್ವರ್ ಅವರು ಹೇಳಿದ್ದಾರೆ ಖಾತೆ ಇನ್ನ ಯಾವ್ದಂತ ತೀರ್ಮಾನ ಮಾಡಿಲ್ಲ, ಇನ್ನ ಮಿನಿಸ್ಟರ್ ಅಂತ ಕನ್ಫರ್ಮ್ ಆಗಿ ಖಾತೆ ಇನ್ನ ಗೊತ್ತಿಲ್ಲ. ನಾನು ಯಾವ ಮಂತ್ರಿ ತನಕ ಬೇಡಿಕೆ ಇಡಲಿಲ್ಲ ನಾನು ಇಲ್ಲ. ನಾನು ಗುರುವೇ ನಾನು ಮಿನಿಸ್ಟರ್ನೇ ಕೇಳಿಲ್ಲ. ನಾನು ಈಗ ಪಕ್ಷ ಯಾವ್ದು ಕೊಡ್ತಾರೆ ಅದು ನಿಭಾಸ ಗೊತ್ತಿಲ್ಲ ಬ್ರದರ್, ಈಗ ಕೇಳಿದಕ್ಕೂ ಗೊತ್ತಿಲ್ಲ, ಖಾತೆ ಗೊತ್ತಿಲ್ಲ, ಮಿನಿಸ್ಟರ್ ಆಗಿದೆ, ನನಗೆ ಕ್ಲಿಯರ್ ಆಗಿದೆ, ನಿಂದು ನೀನು ರೆಡಿ ಆಗು ಅಂತ ಹೇಳೋರು ಅಷ್ಟೇ. ಸರ್, ಚುನಾವಣೆ ಸಂದರ್ಭದಲ್ಲಿ ನೀವು ಕುಮಾರಸ್ವಾಮಿ ಅವರು ತುಂಬಾ ಬೇಜಾರು ಮಾಡ್ಕೊಂಡಿದ್ರಿ, ಈಗ ಕುಮಾರಸ್ವಾಮಿ ಅವ್ರ ಜೊತೆಗೆ ಕೆಲಸ ಮಾಡೋ ಸಂದರ್ಭ ಬಂದಿದೆ, ಹೇಗೆ ಹೊಂದ್ಕೋತೀವಿ? ಮಾಡಲೇಬೇಕಿಲ್ಲ, ನಮ್ಮ ಮುಖ್ಯಮಂತ್ರಿ ಅವರು ಅವ್ರ ಜೊತೆ ಮಾಡಬೇಕು. ಹೇಳಿದ್ದೀನಿಲ್ಲ ಮುಂಚೆ ನಮ್ದು ಇದ್ದಿದ್ದು ಇಬ್ರು ದೋಸ್ತು ತಿರ್ಗಾ ವಾಪಸ್ ದೋಸ್ತ ಆಗಿದ್ದು ಮೊನ್ನೆ ಮಾಧ್ಯಮದಲ್ಲಿ ಹೇಳ್ತೀವಿ, ಇವತ್ತು ಹೇಳ್ತಾ ಇದ್ದೀನಿ. ಸರ್, ಈಗ ಮತ್ತೆ ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ಖಂಡಿತ ಖಂಡಿತ ಅವ್ರನ್ನ ಮುಖ್ಯಮಂತ್ರಿ ಅವ್ರ ಲೀಡರ್ಶಿಪ್ ಅಲ್ಲೇ ನಾವು ಕೆಲಸ ಮಾಡಬೇಕಾಗ್ತದಿಲ್ಲ. ಸರ್, ಬದಲಾದ ಪರಿಸ್ಥಿತಿ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಅವ್ರ ಸಂಪುಟದಲ್ಲೇ ನೀವು ಇರ್ತೀರಾ? ಅದು ದೇವ್ರ ಇಚ್ಛೆ, ಅದು ಯಾರು ನಿರೀಕ್ಷೆ ಇಟ್ಟಿಲ್ಲ, ದೇವ್ರ ಇಚ್ಛೆ. ಎಲ್ಲೊಂದ್ ಕಡೆ ಜೆಡಿಎಸ್ ನಲ್ಲಿ ಇದ್ರೆ ಅವಕಾಶ ಸಿಗ್ತಿತ್ತೋ ಇಲ್ಲ, ಬಟ್ ಈ ಕಾಂಗ್ರೆಸ್ ಬಂದ ತಕ್ಷಣ ಅವಕಾಶ ಸಿಗ್ತಿಲ್ಲ. ಜೆಡಿಎಸ್ ಅಲ್ಲಿ ಇದ್ದಿದ್ರು ಸಿಗ್ತಾ ಇತ್ತು ಅವಕಾಶ. ಇದು ಸರ್ ಜೊತೆ ಅಲ್ಪಸಂಖ್ಯಾತರ ಕೋಟಾದಲ್ಲಿ ಜಮೀರ್ ಅಹಮದ್ ಒಬ್ಬರಿಗೆ ಮಾತ್ರ ಅವಕಾಶ ಸಿಗ್ತಾ ಇದೆಯಾ ಅಥವಾ ಬೇರೆ? ಇಲ್ಲ, ನನ್ನ ಒಬ್ಬರಿಗೆ ಹೇಳೋರೆ, ನಾನು ಬೇರೆ ಯಾರ್ಯಾರು ಇದೆ ಗೊತ್ತಿಲ್ಲ, ಹೇಳಿಲ್ಲ. ನಿರೀಕ್ಷೆ ಎಷ್ಟಿದೆ ಸರ್ ಅಲ್ಪಸಂಖ್ಯಾತರ ಕೋಟಾದ ಜಮೀರ್ ಅಹಮದ್ ಜೊತೆಗೆ ಜೆಡಿಎಸ್? ಮೋಸ್ಟ್ ಪ್ರಾಬ್ಲಿ ಖಾದರ್ದು ಆಗ್ಬೋದು, ಖಾದರ್ದು ಆಗ್ಬೋದು, ಇಬ್ರು ಮಾಡ್ಬೋದು. ಇಬ್ರು ಜೆಡಿಎಸ್ ಕಡೆಯಿಂದ ಯಾರಾಗ್ತಾರೆ? ಇನ್ನು ಜೆಡಿಎಸ್ ಕಡೆಯಿಂದ ಗೊತ್ತಿಲ್ಲ. ಒಟ್ಟು ಇಬ್ರು ಸಚಿವರಂತೂ ಆಗ್ಬೋದು, ಆಗ್ಬೋದು, ನಂದಂತೂ ಕ್ಲಿಯರ್ ಮಾಡಿದ್ದಾರೆ, ಖಾದರ್ದು ಆಗ್ಬೋದು ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಓಕೆ ಸರ್.